ನಿನ್ನ ಜೊತೆಯಲಿ ಜೊತೆಯಲಿ. ಐ ಲವ್ ಯು. ನಿಂಗೆ ಒಂದ್ಸಲಿ ಹೇಳಿದ್ರೆ ಅರ್ಥ ಆಗಲ್ವಾ? ಸುಮ್ಮನೆ ಹೊರಟೋಗು. ಇದಕ್ಕೆ ಮೀರಿ ನಾನು ಹಿಂದೆ ಬಂದ್ರೆ ನಾನೇನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ. ಹೋಗು ಪ್ಲೀಸ್. ಬೇಡ ಅಬ್ಬಾಯ್, ನೀನ್ ನಿಜವಾಗ್ಲೂ ನನ್ನ ಪೇಷನ್ಸ್ ಟೆಸ್ಟ್ ಮಾಡ್ತಾ ಇದೀಯಾ? ಪ್ಲೀಸ್ ಶಾಲಿನಿ, ಈ ಮಟ್ಟಕ್ಕೆ ನನ್ನ ರಿಜೆಕ್ಟ್ ಮಾಡಬೇಡಿ. ನಿಮ್ಮನ್ನು ಬಿಟ್ಟಿರೋ ಶಕ್ತಿ ನನಗಿಲ್ಲ. ಶಟ್ ಅಪ್ ಯು ನಾನ್ಸೆನ್ಸ್. ನಿಂಗೆ ನಿಜವಾಗ್ಲೂ ನನ್ನ ಮೇಲೆ ಒಂದು ಸ್ವಲ್ಪ ಗೌರವ ಇದ್ರೆ ಏನು ಮಾತಾಡದೆ ಸುಮ್ಮನೆ ಇದ್ಬಿಡು. ಗುಡ್ ಬೈ. ನಿಂತ ದೋಣಿಯ ಕೆಳಗೆ ಕಡಲು ಚಲಿಸಿದ ಹಾಗೆ ಕ್ಷಣ ನಾನು ಕಾಲ ನೀನು ಆ ಜೀವ ಬಂಧಿ ನಾನು ಬಿಡುಗಡೆಯೇ ಮರಣವು ಮಗುವಿನಂತೆ ಬರುವೆ ನಿನ್ನ ಜೊತೆಯಲಿ ಜೊತೆಯಲಿ. ಮೌನ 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 ತಬ್ಬಿತು ನೆಲವ ಚುಮ್ಮೆನೆ ಪುಳಕಗೊಂಡಿತು ಧಾರಿಣಿ. ಮೌನ ತಬ್ಬಿತು ನೆಲವ ಚುಮ್ಮೆನೆ ಪುಳಕಗೊಂಡಿತು ಧಾರಿಣಿ. ಹಕ್ಕಿ ಕೊರಾಲಿನ ಸುರತ ಗಾನಕ್ಕೆ ಬಿಗಿಯು ನಸುವೆ ಸಡಿಲಿತು. ಹಕ್ಕಿ ಕೊರಾಲಿನ ಸುರತ ಗಾನಕ್ಕೆ
ಬಿಗಿಯುನ್ನಸುವೆ ಸಡಿಲೀತು ಬೆಚ್ಚ ಬೆಚ್ಚನೆ ಉಸಿರಿ ನಂದದಿ ಗಾಳಿ ಮೆಲ್ಲನೆ ತೆವಳಿತು ಬೆಚ್ಚ ಬೆಚ್ಚನೆ ಉಸಿರಿ ನಂದದಿ ಗಾಳಿ ಮೆಲ್ಲನೆ ತೆವಳಿತು ಮೌನ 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 ತಪ್ಪಿತು ನೆಲವ ಚುಮ್ಮಿನಿ ಕೊಳ್ಳಕಗೊಂಡಿತು ತಾರಿಣಿ ಇರುಳ ಸೆರಗಿನ ನೆಳಲು ಚಾಚಿತು ಬಾನು ತೆರೆಯಿತು ಕಣ್ಣನ್ನು ಇರುಳ ಸೆರಗಿನ ನೆಳಲು ಚಾಚಿತು ಬಾನು ತೆರೆಯಿತು ಕಣ್ಣನ್ನು ನೆಲವು ತಣಿಯಿತು ಬೆವರು ಹನಿಯಿತು ಬಾಷ್ಪ ನೆನೆಸಿತು ಹುಲ್ಲನು ಶಾಲಿನಿ ಏನು ಮಾಡ್ತಾ ಇದೀಯಮ್ಮ ಬಾಮ ನೀನು ಊಟಕ್ಕೆ ಯಾಕೆ ಊಟ ಮಾಡ್ತಾ ಇಲ್ಲ ಊಟ ಮಾಡು ಯಾಕೋ ಗೊತ್ತಿಲ್ಲಮ್ಮ ಹೊಟ್ಟೆ ಹಸುತ್ತಾ ಇಲ್ಲ ಯಾಕಮ್ಮ ಹುಷಾರಿಲ್ವಾ ಹಂಗೇನಿಲ್ಲಮ್ಮ ಸಾಯಂಕಾಲ ಬರುವಾಗ ಆಚೆ ತಿನ್ಕೊಂಡು ಬಂದೆ ಬೇಜಾರು ಮಾಡ್ಕೊಂಡು ಬೇಡಮ್ಮ ಹಸುವಿಲ್ದೆ ಅನ್ನ ತಿಂದರೆ ಅದಕ್ಕೆ ಬೆಲೆ ಕೊಟ್ಟಂಗೆ ಆಗಲ್ಲ ಇದನ್ನ ಎತ್ತಿಡು ಬೆಳಗ್ಗೆ ತಿಂತೀನಿ ರಂಗ ಯಾಕೆ ಹಿಂಗೆ ಪರೀಕ್ಷೆ ಮಾಡ್ತಿದ್ಯಾ ಅವನ್ನ ಕಳಿಸು ಅವನು ಇಲ್ಲಿದ್ರೆ ಸರಿ ಹೋಗಲ್ಲ ಮತ್ತೆ ನನ್ನ ಜೀವನದಲ್ಲಿ ಇನ್ನೊಂದು ಅನಾಹುತ ಮಾಡಬೇಡ
ಯಾಕಿಂಗ್ ಪರೀಕ್ಷೆ ಮಾಡ್ತಿದ್ಯಾ ರಂಗ? ಇದೆಲ್ಲ ನಂಗೆ ಬೇಕಾಗಿಲ್ಲ. ಪ್ಲೀಸ್ ಅವನ್ನ ಕಳಿಸ್ಬಿಡು. ನಿನ್ನ ಜೊತೆ ಮಾತಾಡಬೇಕು. 9 ಗಂಟೆ ಶಿವಾನಂದ ಹತ್ರ ಸಿಗ್ತೀನಿ. ಬಾಯ್. Oh God, please don't disappoint me. ಏನೇನು ಪ್ರಾಬ್ಲಮ್? ನೀವೇ ನಿಮ್ಮ ಹತ್ರ ಅಷ್ಟು ಹೇಳ್ಕೊಂಡು ಬೇಡ್ಕೊಂಡು ನಿಮಗೋಸ್ಕರ ಚಡ್ಪಡಿಸ್ತಾ ಇದ್ದೀನಿ. ಅಷ್ಟಾದ್ರೆ ನಾನು ಒಪ್ಕೋತಿಲ್ವಲ್ಲ, ಅದೇ ಪ್ರಾಬ್ಲಮ್. ಹುಚ್ಚಿಡ್ತಿದ್ಯಾ ನಿನ್ಗೆ? ಹಿಂಗೆಲ್ಲ ಬಂದು ನನ್ನ ಹತ್ರ ಮಾತಾಡಕ್ಕೆ ನಿಂಗೊಂಚೂರು ಕಾಮನ್ ಸೆನ್ಸೇ ಇಲ್ವಾ? ಅದಕ್ಕೆ ಸೆನ್ಸ್ ಯಾಕ್ರಿ ಬೇಕು? ಪ್ರೀತಿ ಮಾಡಕ್ಕೆ ಮನ್ಸಿದ್ರೆ ಸಾಕು. ಶಟ್ ಅಪ್. ಏನ್ ಪ್ರೀತಿ ನಿಂದು? ನನ್ಗಿಂತ 5 ವರ್ಷ ಚಿಕ್ಕ ಹುಡುಗ ನೀನು. ನನ್ನ ಹಿಂದೆ ಬಿದ್ದು ಇದನ್ ಯಾವನಾದ್ರೂ ಪ್ರೀತಿ ಅಂತಾರ? ಇನ್ಫ್ಯಾಕ್ಚುಯೇಷನ್, ಆಕರ್ಷಣೆಗೆ ಬಿದ್ದಿದ್ಯಾ ಅಷ್ಟೇ. ನನ್ಬೇಡ್ರಿ, ಪ್ರೀತಿಗೂ ಆಕರ್ಷಣೆಗೂ ಇರೋ ವ್ಯತ್ಯಾಸ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ ವಯಸ್ಸಲ್ಲಿ ಎಲ್ರಿಗೂ ಹಿಂಗೆ ಅನ್ಸೋದು, ಆದ್ರೆ ನೀವೆಲ್ಲ ಭ್ರಮೇಲಿ ಬದುಕ್ತಾ ಇದ್ದೀರಾ. ನೋಡು, ಇದೆಲ್ಲ ಆಗೋ ವಿಷಯ ಅಲ್ಲ. ನಾನು ನೀನು ಯಾವ ರೀತಿನೂ ಮ್ಯಾಚ್ ಆಗಲ್ಲ. ನನ್ಗೂ ನಿನ್ಗೂ ಆಕಾಶ ಭೂಮಿ ಅಷ್ಟು ವ್ಯತ್ಯಾಸ ಇದೆ. ಏನ್ರಿ ವ್ಯತ್ಯಾಸ? ನೀವೊಂದು ಹುಡುಗಿ, ನಾನೊಬ್ಬ ಹುಡುಗ. ನನಗೂ ಮನ್ಸಿದೆ, ನಿಮಗೂ ಮನ್ಸಿದೆ. ನಾನು ನಿಮ್ಮನ್ನ ಪ್ರೀತಿಸ್ತಿದ್ದೀನಿ, ನಿಮ್ಮ ಜೊತೆಲೇ ಬದುಕಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ನೀವು ನನಗಿಂತ 5 ವರ್ಷ ದೊಡ್ಡವರು ಅನ್ನೋದು ಬಿಟ್ಟರೆ ಬೇರೆ ಯಾವ ಡಿಫ್ರೆನ್ಸು ಇಲ್ಲ.
ಪ್ರೀತಿ ಮುಂದೆ ಈ ದೊಡ್ಡವರು ಚಿಕ್ಕವರು ಅನ್ನೋ ವ್ಯತ್ಯಾಸನೇ ಇಲ್ಲ ಕಣ್ರೆ. ಸುಮ್ಮನೆ ಒಪ್ಕೊಂಬಿಡಿ. ನಾಚಿಕೆ ಆಗಲ್ವಾ ಹಿಂಗೆ ಹೇಳಕ್ಕೆ? ಹುಚ್ಚತನಕ್ಕೆ ಬಿದ್ದಿದ್ಯಾ, ಅದಕ್ಕೆ ನಿಂಗೆ ಯಾವ ಡಿಫ್ರೆನ್ಸು ಕಾಣಲ್ಲ. ಒಂದ್ಸಲಿ ಸೀರಿಯಸ್ ಆಗಿ ಯೋಚನೆ ಮಾಡಿ ನೋಡು. ನನಗೂ ನಿನಗೂ ತದ್ವಿರುದ್ಧ ಅನ್ಸ್ಕೊಳ್ಳೋ 1000 ವಿಷಯಗಳಿವೆ. ನೀನು ಹುಟ್ಟಾಗಿಂದ ಶ್ರೀಮಂತ, ಆದರೆ ನಾನು ಬಡತನದಲ್ಲೇ ಬೆಳೆದವಳು. ನೀನು ಬಂಗ್ಲೆಯಲ್ಲಿ ವಾಸ ಮಾಡ್ಕೊಂಡು ಕಾರಲ್ಲೇ ಸುತ್ತಾಡೋನು. ನಾನು ಮನೆ ಬಾಡಿಗೆ ಕಟ್ಟಕ್ಕಾಗದೆ ಬಸ್ ಚಾರ್ಜ್ ಉಳ್ಸೋಕ್ಕೋಸ್ಕರ ನಡ್ಕೊಂಡು ಓಡಾಡೋಳು. ನೀನು ದಿನಕ್ಕೆ 10,000 ರೂಪಾಯಿ ಶೋಕಿಗೋಸ್ಕರ ಖರ್ಚು ಮಾಡೋನು, ಆದರೆ ನಾನು ಅದೇ 10,000 ರೂಪಾಯಿಗೋಸ್ಕರ ತಿಂಗಳು ಪೂರ್ತಿ ಕಷ್ಟಪಡ್ತೀನಿ. ರೂಪಾಯಿನೂ ಲೆಕ್ಕ ಹಾಕೊಂಡು ಖರ್ಚು ಮಾಡೋಳು. ರೇ, ಅದೆಲ್ಲ ದೊಡ್ಡ ವಿಷಯ ಅಂದರೆ ಈ ಶ್ರೀಮಂತರು ಬಡವರು ಅನ್ನೋದನ್ನ ನಾನು ಯಾವತ್ತೂ ನಂಬಲ್ಲ ರೇ. ಲೈಫಲ್ಲಿ ಖುಷಿಯಾಗಿರೋದಕ್ಕೆ ಪ್ರೀತಿ ಇದ್ರೆ ಸಾಕು ಅಂತ ನಂಬಿರೋ ನಾನು. ಬರೀ ದುಡ್ಡಿನ ವಿಷಯ ಹೇಳ್ತಿಲ್ಲ ನಾನು ನಿನ್ಕಿಂತ 5 ವರ್ಷ ದೊಡ್ಡವಳು. ದೊಡ್ಡವರಾಗ್ಬಿಟ್ರೆ ಮದುವೆ ಆಗಬಾರ್ದು ಅಂತ ರೂಲ್ಸ್ ಏನಾದರೂ ಇದೆಯಾ? ಅವತ್ತಿನ ಕಾಲದ ರಾಧಾಕೃಷ್ಣಯಿಂದ ಹಿಡಿದು ಇವತ್ತಿನ ಸೆಲೆಬ್ರಿಟಿವರೆಗೆ ಎಷ್ಟು ಜನ ಈ ಥರ ಜೋಡಿಯಾಗಿಲ್ಲ ಹೇಳಿ? ಅವರೆಲ್ಲ ಚೆನ್ನಾಗೇ ಇದ್ದಾರಲ್ವಾ? ಅವ್ರ ವಿಷಯನೇ ಬೇರೆ, ನಿನ್ನ ವಿಷಯನೇ ಬೇರೆ. ನೀನು ಲೈಫ್ನ ತುಂಬ ಈಸಿ ಅನ್ಕೊಂಡ್ಬಿಟ್ಟಿದ್ಯಾ. ನನಗೆ ಲೈಫು ಪ್ರತಿ ಕ್ಷಣ ಯುದ್ಧ. ನೀನು ಜೀವನನ ಒಂದು ಹುಡುಗಾಟ ಅನ್ಕೊಂಡಿದ್ಯಾ. ನನಗೆ ಜೀವನ ಹೋರಾಟ. ನೀನು ದೊಡ್ಡ ವಿಷಯನೂ ಸಿಲ್ಲಿಯಾಗಿ ನೋಡ್ತೀಯ. ನಾನು ಅತಿ ಚಿಕ್ಕ ವಿಷಯನೂ ದೊಡ್ಡದಾಗಿ ನೋಡ್ತೀನಿ, ಸೀರಿಯಸ್ ಆಗಿ ತಗೊಳ್ತೀನಿ. ನೀನು ಪ್ರತಿ ನಿಮಿಷನೂ ಸುಖ ಸಂತೋಷದಲ್ಲೇ ಬದುಕಿದವನು. ಅದಕ್ಕೆ ನೀನೆಲ್ಲ ಪಾಸಿಟಿವ್ ಆಗೇ ಥಿಂಕ್ ಮಾಡ್ತೀಯ. ಆದರೆ ನಾನು ಪ್ರತಿ ಸೆಕೆಂಡಲ್ಲೂ ಕಷ್ಟ ಅವಮಾನ ಎದುರಿಸ್ಕೊಂಡೇ ಬೆಳೆದವಳು. ಅದಕ್ಕೆ ನಾನೆಲ್ಲ ನೆಗೆಟಿವೇ ಥಿಂಕ್ ಮಾಡ್ತೀನಿ. ನೀನು ಜೀವನನ ಈಗ ತಾನೇ ಶುರು ಮಾಡ್ತಾ ಇದೆಯಾ, ಆದರೆ ನಾನು ಸಾಕಷ್ಟು ದೂರ ಬಂದ್ಬಿಟ್ಟಿದ್ದೀನಿ. ನೀನು ರೆಕ್ಕೆ ಬಿಚ್ಕೊಂಡು ಆಕಾಶದಲ್ಲಿ ಹಾರಾಡ್ತಾ ಇದೆಯಾ, ನಾನು ನೆಲಕ್ಕೆ ಬೇರೆ ಇಳಿಸ್ಕೊಂಡು ನಿಂತ ಜಾಗದಲ್ಲೇ ನಿಂತ್ಬಿಟ್ಟಿದ್ದೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಯಾವ ದಿಕ್ಕಿಂದ ಹೆಂಗೆ ಲೆಕ್ಕ ಹಾಕಿದ್ರು ನನಗೂ ನಿನಗೂ ಹೊಂದಾಣಿಕೆನೇ ಇಲ್ಲ. ಹಂಗೆ ಅಂದ್ಕೊಂಡು ಹೋದ್ರೆ ಇಡೀ ಪ್ರಪಂಚದಲ್ಲಿ ಯಾರು ಜೊತೆಲಿ ಬದುಕಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯ ಅಂದಮೇಲೆ ಒಬ್ರಿಂದ ಒಬ್ರಿಗೆ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಅಡ್ಜಸ್ಟ್ ಮಾಡ್ಕೊಂಡು ಜೊತೆಲಿ ಬದುಕಿದ್ರೆ ಎಲ್ಲ ಸರಿ ಹೋಗುತ್ತಲ್ವಾ? ಅದು ನಮ್ಮ ವಿಷಯದಲ್ಲಿ ಸರಿ ಹೋಗಲ್ಲ. ಜೀವನನ ಬೆಂಗಳೂರು ಟು ಮೈಸೂರು ಹೈವೇ ಅಂದ್ಕೊಂಡ್ರೆ ನಾನು ಆಗಲೇ ಮಂಡ್ಯ ದಾಟ್ಬಿಟ್ಟಿದ್ದೀನಿ. ನೀನು ಇನ್ನೂ ಬಿಡ್ದಿಲಿ ಜರ್ನಿ ಶುರು ಮಾಡ್ತಾ ಇದೆಯಾ. ಹಂಗಿದ್ಮೇಲೆ ಜೊತೆಯಾಗಿ ಹೇಗೆ ನಡೆಯೋಕ್ಕೆ ಸಾಧ್ಯ ಹೇಳು? ಟ್ರೈ ಮಾಡೋಣ ರೀ. ಮನ್ಸು ಮಾಡಿದ್ರೆ ಯಾವುದೂ ಅಸಾಧ್ಯ ಇಲ್ಲ. ನನ್ನ ಮನಸ್ಸೇ ಇಲ್ಲ. ಯಾವುದೂ ಅಸಾಧ್ಯ ಇಲ್ಲ. ನನ್ನ ಮನಸ್ಸೇ ಇಲ್ಲ. ನನ್ನ ಮನಸ್ಸು ಯಾವತ್ತೋ ಸತ್ತೋಗಿದೆ. ಅದರಲ್ಲಿ ಇನ್ಯಾವತ್ತೂ ಹೊಸ ಕನಸು ಆಸೆ ಹುಟ್ಟಲ್ಲ. ಅದ್ರ ಬಗ್ಗೆ ಯೋಚನೆನೂ ಇಲ್ಲ. ನಾನು ಇರೋದೇ ಹೀಗೆ, ನನ್ನ ಜೀವನನೂ ಹೀಗೆ. ಅದ್ರಲ್ಲಿ ನಾನು ಒಬ್ಬಳೇ ಒಂಟಿಯಾಗಿ ಕಡೆವರೆಗೂ ಬದುಕಬೇಕು. ಅಲ್ಲಿ ಇನ್ಯಾವತ್ತೂ ಯಾರಿಗೂ ಪ್ರವೇಶ ಇಲ್ಲ. ಪ್ಲೀಸ್ ನಾನು ಒಂಟಿಯಾಗಿ ಬಿಟ್ಬಿಡು. ಹೆಂಗ್ರಿ ಆಗುತ್ತೆ? ನಿಮ್ಮನ್ನ ಇಷ್ಟೆಲ್ಲ ಹಚ್ಕೊಂಡು ಮತ್ತೆ ಅದೇ ಹೇಳ್ಬೇಡ. 4 ದಿವಸ ನನ್ನ ಮುಖ ನೋಡ್ಬೇಡ. ನನ್ನ ದಾರಿ ಕಡೆ ತಲೆನೂ ಹಾಕ್ಬೇಡ. 5ನೇ ದಿನ ತಾನಾಗ್ತಾನೆ ಎಲ್ಲ ಸರಿ ಹೋಗುತ್ತೆ. ಹೋಗು, ನಿನ್ ಕೆಲಸ ನೋಡ್ಕೊ ಹೋಗು. ಪ್ಲೀಸ್ ರೀ ಶಾಲಿನಿ. ಮಾತಾಡ್ಬೇಡ ಅಂದೆ. ಕಡೆದಾಗ ಹೇಳ್ತಾ ಇದ್ದೀನಿ, ನೀನು ಅನ್ಕೊಂಡಿರೋ ಈ ಸಂಬಂಧ ಯಾವತ್ತೂ ಗಿಟ್ಟಲ್ಲ. ಇದ್ರ ಬಗ್ಗೆ ನೀನು ಎಷ್ಟು ಆಸೆ ಇಟ್ಕೊಂತೀಯೋ ಅಷ್ಟೇ ಡಿಸಪಾಯಿಂಟ್ ಆಗುತ್ತೆ ನಿನಗೆ. ನನ್ನ ಜೂನಿಯರ್ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಸಹನೆಯಿಂದ ಮಾತಾಡ್ತಾ ಇದ್ದೀನಿ. ಬಾಯಿ ಮುಚ್ಕೊಂಡು ವಾಪಸ್ ಹೋಗು. ನಿಮ್ಮ ಅಮ್ಮ ನೋಡಿರೋ ಹುಡುಗಿನ ಮದುವೆ ಆಗಿ ಸುಖವಾಗಿರು. ಮತ್ತೆ ನನ್ನ ಲೈಫಲ್ಲಿ ಯಾವತ್ತೂ ಕಾಣಿಸ್ಕೊಂಡ್ಬೇಡ. ಅಪ್ಪಿ ತಪ್ಪಿ ನನ್ನ ಸುದ್ದಿಗೆ ಏನಾರು ಬಂದರೆ ನೀನು ನನ್ನ ಪರ್ಮನೆಂಟಾಗಿ ಕಳ್ಕೊಳ್ಬೇಕಾಗತ್ತೆ. ನಾನು ಹೇಳಿರೋದು ನಿನ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಗುಡ್ ಬೈ.
ಬಿಡೋಕ್ಕಾಗ್ತಿಲ್ಲ ನನಗೆ. ಪ್ಲೀಸ್ ರೀ ಶಾಲಿನಿ, ನನ್ನ ಮನಸ್ಸು ಈಗಲೂ ಹೇಳ್ತಿದೆ ನೀವು ನನಗೆ ಸಿಗ್ತೀರಾ ಅಂತ. ನಿಮಗೆ ನನ್ನ ಮೇಲೆ ಒಂಚೂರು ಪ್ರೀತಿ ಅನುಕಂಪ ಇದ್ರೆ ಒಂದೇ ಒಂದ್ಸಲ ತಿರುಗಿ ನೋಡ್ರಿ, ಒಂದೇ ಒಂದ್ಸಲ ಪ್ಲೀಸ್ ಕಣ್ಣಿ ಶಾಲಿನಿ. ಇದು ನನ್ನ ಜೀವನದ ಪ್ರಶ್ನೆ. ನೀವು ನನಗೆ ಸಿಗ್ತೀರಾ ಇಲ್ಲ ಅನ್ನೋದಕ್ಕೆ ಒಂದ್ಸಲ ಅದು ತಿರುಗಿ ನೋಡ್ರಿ.